ಸೊ ಇದು ನೋಡ್ತಿರ್ಬೋದು, ಇದು ಬಂದ್ಬಿಟ್ಟು ಕಫಿನ್ ಕಾಕಟು ಅಂದ್ಬಿಟ್ಟು. ಆಕ್ಚುಲಿ ಬಹಳಷ್ಟು ಕಡೆ ನೀವು ಕೆಲವೊಂದು ಬರ್ಡ್ಸ್ ಮಾತಾಡೋದು ನೋಡಿದೀರಾ, ಬಟ್ ಇದು ನೋಡ್ತಿರ್ಬೋದು ಹೆಂಗೆ ಮಾತಾಡ್ತೀವೋ ಒಂದು ಸಾಂಗ್ ಆಗಿರ್ಬೋದು, ಏನ್ ಹೇಳ್ತೀವೋ ನಾವು ಹೆಂಗೆ ಆಕ್ಷನ್ ಮಾಡ್ತೀವಿ ಆ ತರ ಬಿಹೇವ್ ಮಾಡ್ತಾರೆ ನೋಡಿ. ಬಾ ಹತ್ತು ಬಾ, ಹಾ ಡ್ಯಾನ್ಸ್ ಆಡೋ ನೋಡಿ, ಆ ಕಡೆ ಹಂಗೆ ತಿರ್ಗೋ, ಹಂಗೆ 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 ಬರಲಿ ಒಂದು ಸ್ವಲ್ಪ ನೋಡಿ ಹೆಂಗಾಡ್ತಾರೆ ನೋಡಿ. ಎಷ್ಟು ಡಿಫ್ರೆಂಟ್ ಆಗಿದೆ ನೋಡಿ ಬರ್ಡ್ಸ್ ನೋಡ್ತಿರ್ಬೋದು ಸ್ಪೀಶೀಸ್. ನಿಮಗೆ ಸಖತ್ ಹೈಪರ್ ಆಕ್ಟಿವ್ ಆಕ್ಚುಲಿ ಹೇಳ್ಬೇಕಂದ್ರೆ. ಆಡ ಡ್ಯಾನ್ಸ್ ಆಡೋ. ಇನ್ನು ಅದಕ್ಕೆ ಆಕ್ಚುಲಿ ಮ್ಯೂಸಿಕ್ ಹಾಕ್ಬಿಟ್ಟು ಇನ್ನು ಬೆಂಕಿಯಾಗಿ ಆಡ್ತಾನೆ. ಜಸ್ಟ್ ಒಂದು ಮ್ಯೂಸಿಕ್ ಟ್ರೈ ಮಾಡಿ ನೋಡ್ತೀನಿ, ತೋರಿಸ್ತೀನಿ ನಿಮಗೆ. ಜಸ್ಟ್ ನಮ್ಮ ಉಪೇಂದ್ರದ ಒಂದು ಸಾಂಗ್ ಹಾಕೋಣ ನೋಡಿ, ಓಕೆನಾ? ಆಡ ಹೇಳಿ, ಆಡ ಆಡ ನೋಡಿ ಎಷ್ಟು ಟೈಮ್ ಆಕ್ಟಿವ್ ಇದೆ. ಇನ್ ಕೇಸ್ ನಿಮಗೆ ಬರ್ಡ್ಸ್ ಬೇಕಾದ್ರೆ ವಿಡಿಯೋ ಮೇಲೆ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಸೊ ಇದನ್ನು ಇದ್ರ ಬಗ್ಗೆ ಫುಲ್ ವಿಡಿಯೋ ಮಾಡಿದ್ದೀನಿ ನನ್ನ ಚಾನಲ್ ರಿಯೋ ಸರ್ಚ್ ಲಾಗ್ ಅಲ್ಲಿ ಇದೆ.